ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ಮೈ ಚಾನಲ್ ಸುಪ್ರೀಂ ರಿಪೇರ್ಸ್ಗೆ ಸ್ವಾಗತ ಸುಸ್ವಾಗತ. ನೋಡಿ, ಇವತ್ತೊಂದು ವಾಲ್ ಕ್ಲಾಕ್ ಬಂದಿದೆ. ಇದರ ವೈರಿಂಗ್ ಅಲಾರಮ್ಗೆ ಸಂಬಂಧಪಟ್ಟಂಥ ವೈರಿಂಗ್ ಕನೆಕ್ಷನ್ಸ್ ಎಲ್ಲ ಕಟ್ಟಾಗಿದೆ. ಅದನ್ನು ಸಾಲ್ಡ್ರ್ ಮಾಡೋಣ ಅಂತ ನಾನು ತೊಗೊಂಡಿದ್ದೇನೆ. ಹೇಗೆ ಮಾಡಿದೆ ಏನು ಹೇಗೆ ನಿಮ್ಮ ಜೊತೆ ವಿಡಿಯೋ ಶೇರ್ ಮಾಡೋಣ ಅಂತ ವಿಡಿಯೋ ಮಾಡ್ತಾಯಿದ್ದೀನಿ. ವೆಲ್ಕಮ್ ಟು ಮೈ ಚಾನಲ್ ಸುಪ್ರೀಂ ರಿಪೇರ್ಸ್ಗೆ ಸ್ವಾಗತ ಸುಸ್ವಾಗತ. ವಿಡಿಯೋ ಇಷ್ಟ ಆಗಿರೋ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡಿ, ಇದು 3 ಸೆಲ್ ಕವರ್ ಬರುತ್ತೆ. ಇದರಲ್ಲಿ ಒಂದು ಸೆಲ್ಲು ಕೆಳಗಡೆ ನೋಡಿ, ಇದು ಆ ಕಡೆ ಈ ಕಡೆ ಇದು ಲೋಲಕ ಅಲ್ಲಾಡುತ್ತಲ್ವ, ಅದಕ್ಕೆ ಒಂದು ಶೆಲ್ ಹೋಗುತ್ತೆ. ಇನ್ನೆರಡು ಶೆಲ್ಲು ಅಲಾರಮ್ಗೆ ಹೋಗುತ್ತೆ. ಮತ್ತೊಂದು ಶೆಲ್ ಬರುತ್ತೆ, ಅದು ವಾಲ್ ಕ್ಲಾಕ್ ಏನಿದೆ ಆ ಕ್ಲಾಕ್ನ ಒಂದು ಟೈಮರ್ಗೆ ಅಂತ ಒಂದು ಶೆಲ್ ಬರುತ್ತೆ. ಒಟ್ಟು 4ರಿಂದ 5 ಶೆಲ್ ಬರುತ್ತೆ ಇದರಲ್ಲಿ ಗ್ರೀನು, ರೆಡ್ ಮತ್ತು ಒಂದು ಗ್ರೇ ಕಲರ್ ವೈರ್ ಕಟ್ಟಾಗಿದೆ. ಬ್ಲ್ಯಾಕ್ ಕಲರ್ ವೈರ್ ಕೂಡ ಕಟ್ಟಾಗಿದೆ. ಇದನ್ನು ಯಾವ ರೀತಿ ಸಾಲ್ಡ್ರ್ ಮಾಡೋದು ಹೇಗೆ ಅಂತ ನಾನು ಮಾಡ್ತಾಯಿದ್ದೇನೆ. ಹಿಂಭಾಗದ ಚಿತ್ರಣ ನೋಡಿ, ಮೆಕ್ಯಾನಿಸಮ್ ಈ ಥರ ಇರುತ್ತೆ. ಇದು ವಿಡಿಯೋ ನಿಮಗೂ ಶೇರ್ ಮಾಡಬೇಕು ಅನ್ನಿಸ್ತು, ಹಾಗಾಗಿ ಮಾಡ್ತಾಯಿದ್ದೇನೆ. ಭಾಳ ಈಸಿಯಾಗಿ ರೆಡಿ ಮಾಡಿದೆ. ಅಲಾರಮ್ ಕೂಡ ನೋಡಿದ್ರಿ ಅಲ್ವ, ಫಸ್ಟೆಲ್ಲ ನೀವು ಕೇಳಿಸ್ಕೊಂಡ್ರಿ. ನೋಡಿ, ಇದೊಂದು ವಾಲ್ ಕ್ಲಾಕು ತುಂಬ ಚೆನ್ನಾಗಿದೆ. ನೋಡಿ, ಪೆಂಡಲಮ್ ಆ ಕಡೆ ಈ ಕಡೆ ಇದು ಮೂವ್ ಆಗ್ತಾಯಿದೆ ಅಲ್ವಾ, ಅದಕ್ಕೆ ಒಂದು ಶೆಲ್ ಬರುತ್ತೆ. ಇನ್ನೆರಡು ಶೆಲ್ಲು ರಿಂಗರ್ಗೆ ಬರುತ್ತೆ. ಅಲಾರಮ್ ಟೈಮರ್ಗೆ ಟೈಮ್ ಸೆಟ್ ಮಾಡಿದಾಗ ಇದು ಅಲಾರಮ್ ಬರುತ್ತೆ. ತುಂಬ ಚೆನ್ನಾಗಿದೆ ವಾಲ್ ಕ್ಲಾಕ್ ಇದು. ಇದರ ವೈರಿಂಗ್ ಡಯಾಗ್ರಾಮ್ ಪಕ್ಕದ ಅಂಗಡಿ, ವಾಚ್ ಅಂಗಡಿ ಇದೆ, ಅವ್ರು ಕೊಟ್ಟಿದ್ದರು ರೆಡಿ ಮಾಡೋಕ್ಕೆ ಅಂತ. ಮಾಡ್ತಾಯಿದ್ದೇನೆ. ನೋಡಿ, ಇದರಲ್ಲಿ 3 ವೈರ್ಗಳು ಮಾತ್ರ ಕಟ್ಟಾಗಿದೆ. ಭಾಳ ಈಸಿಯಾಗಿ ರೆಡಿ ಆಯಿತು.